ರಾಯಬಾಗ್ ಬಾಗೇನಾಡಿನಲ್ಲಿ ಸಾಹಿತ್ಯದ ಸಂಸ್ಕೃತಿ ನಿರಂತರವಾಗಿ ಬೆಳೆಯಲು ಇಲ್ಲಿನ ಶಿಕ್ಷಕರೇ ಮೂಲ ಕಾರಣರಾಗಿದ್ದಾರೆ ಎಂದು ತಹಶೀಲ್ದಾರ್ ಸುರೇಶ್ ಮಂಜೆ ಹೇಳಿದರು. ಭಾನುವಾರ ಪಟ್ಟಣದ ಶಾರದಾ ಟ್ಯುಟೋರಿಯಲ್ ಸಭಾಂಗಣದಲ್ಲಿ ಸಂಘರ್ಷ ಸಾಹಿತ್ಯ ಕೂಟದ 17ನೇ ಪ್ರಕಟಣೆಯಾದ ಸಾಹಿತಿ ಶಿವಾನಂದ ಬೆಳಕುಡ ಅವರ ಕನಸು ಕಾಯುವ ಹಾದಿ ಕವನ ಸಂಕಲನ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಯುವ ಸಾಹಿತಿಗಳ ಬೆಳವಣಿಗೆಗೆ ಇಲ್ಲಿ ಪೂರಕ ವಾತಾವರಣ ಸೃಷ್ಟಿಯಾಗಿದೆ. ಹಿರಿಯ ಸಾಹಿತಿ ಶಿವಾನಂದ ಬೆಳಕುಡ ಅವರು ಯುವ ಕವಿಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಅವರ ಈ ಕವನ ಸಂಕಲನ ಎಲ್ಲ ಕನ್ನಡ ಹೃದಯಗಳಿಗೆ ಮುಟ್ಟಲಿ ಎಂದು ಹಾರೈಸಿದರು. ಬೆಳಗಾವಿ ಬಸವರಾಜ ಕಟ್ಟಿಮನಿ ಪ್ರತಿಷ್ಠಾನ ಅಧ್ಯಕ್ಷ ಡಾಕ್ಟರ್ ಯಲ್ಲಪ್ಪ ಹಿಮ್ಮಡಿ ಮಾತನಾಡಿ, ಶಿವಾನಂದ ಬೆಳಕುಡ ಅವರು ಸಂಘರ್ಷ ಸಾಹಿತ್ಯ ಕೂಟದ ಮೂಲಕ ಅನೇಕ ಯುವ ಕವಿಗಳ ಕೃತಿಗಳನ್ನು ಪ್ರಕಟಿಸುವುದರ ಮೂಲಕ ಪ್ರೋತ್ಸಾಹ ನೀಡಿದ್ದರಿಂದ ರಾಯಬಾಗದಲ್ಲಿ ಸಾಹಿತ್ಯ ಚಟುವಟಿಕೆಗಳು ನಿರಂತರವಾಗಿ ನಡೆಯಲು ಸಾಧ್ಯವಾಗಿದೆ. ಯುವ ಸಾಹಿತಿಗಳಿಗೆ ಭಾಷೆಯನ್ನು ಬೆಳೆಸುವ ಮತ್ತು ಬಳಸುವುದರ ಬಗ್ಗೆ ಆಳವಾದ ಅರಿವು ಇರಬೇಕು. ಶಿವಾನಂದ ಬೆಳಕುಡ ಅವರು ತಮ್ಮ ಕಾವ್ಯಗಳ ಮೂಲಕ ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ತಿದ್ದುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಸಾಹಿತಿ ಡಾಕ್ಟರ್ ಕೆ.ಎಸ್. ದೊಡ್ಮನಿ ಮಾತನಾಡಿ, ಕಲಿಸಿದ ಗುರುವಿನ ಕೃತಿ ಪರಿಚಯ ಮಾಡುವುದು ನನ್ನ ಸೌಭಾಗ್ಯ. ಅವರ ವ್ಯಕ್ತಿತ್ವ ಈ ಕವನ ಸಂಕಲನದಲ್ಲಿ ಪ್ರತಿಬಿಂಬದಂತೆ ಮೂಡಿದೆ. ಇದರಲ್ಲಿ ಅವರ ಜೀವನ ಪ್ರೀತಿಯನ್ನು ಕಾಣುತ್ತೇವೆ ಎಂದರು. ಸಾಹಿತಿ ಶಿವಾನಂದ ಬೆಳಕುಡ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಹಿತಿ ಡಾಕ್ಟರ್ ಪಿ.ಜೆ. ಕೆಂಪಣ್ಣವರ ಅಧ್ಯಕ್ಷತೆಯನ್ನು ವಹಿಸಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಶೋಕ್ ಅಂಗಡಿ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ರವೀಂದ್ರ ಪಾಟೀಲ್, ಸುರೇಖಾ ಬೆಳಕುಡ, ಪುಷ್ಪಾ ಜ್ಯೋತಿ ಹೊಸೂರ್, ಕಲಾ ದಂಪತಿಗಳಾದ ಬಾಬುರಾವ್ ನಡೋಣಿ, ಆಶಾರಾಣಿ ನಡೋಣಿ, ಎಂ.ಬಿ. ಹೂಗಾರ್, ಡಾಕ್ಟರ್ ಬಿ.ಎಂ. ಪಾಟೀಲ್, ಎಚ್.ಕೆ. ಗುರವ್, ವಿ.ಡಿ. ಸಾಲಿ, ಡಾಕ್ಟರ್ ಗಾಯತ್ರಿ ಬಾನೆ, ಸುಖದೇವ್ ಕಾಂಬ್ಳೆ, ಸುರೇಶ್ ಚೌಗಲಾ, ಡಿ.ಎಚ್. ಯಲ್ಲಟ್ಟಿ, ಸಾಗರ್ ಝಂಡೆನವರ್, ಶ್ರೀಶೈಲ ಹೊಸೂರ್, ಶಂಕರ್ ಕೊಡ್ತೆ ಸೇರಿ ಅನೇಕರು ಇದ್ದರು. ಮನೋಹರ ಹೊಸಮನಿ ಸ್ವಾಗತಿಸಿದರು. ಜ್ಯೋತ್ಯಪ್ಪ ರುಪ್ಯಾಳೆ ನಿರೂಪಿಸಿದರು. ಟಿ.ಎಸ್. ವಂಟಗುಡಿ ವಂದಿಸಿದರು. ರಾಯಬಾಗ್ ಪಟ್ಟಣದ ಶಾರದಾ ಟ್ಯುಟೋರಿಯಲ್ ಸಭಾಂಗಣದಲ್ಲಿ ಸಾಹಿತಿ ಶಿವಾನಂದ ಬೆಳಕುಡ ಅವರ ಕನಸು ಕಾಯುವ ಹಾದಿ ಕವನ ಸಂಕಲನವನ್ನು ಗಣ್ಯರು ಲೋಕಾರ್ಪಣೆಗೊಳಿಸಿದರು. ಇರೋ ರಿಪೋರ್ಟ್ ಪ್ರಹ್ಲಾದ್ ಬಳ್ಳಾರಿ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್. ಬಣ್ಣ ಬೆಳೆದವಳೆ, ನನ್ನ ಉಸಿರಿನಲ್ಲಿ ಉಸಿರು ಬೆರೆಸಿ, ನನ್ನ ಉಸಿರಿನಲ್ಲಿ ಉಸಿರು ಬೆರೆಸಿ ನನ್ನ ಬದುಕಿಗೆ ಹಸಿರು ತುಂಬಿದವಳೆ. ನನ್ನೆದೆಯ ಕಿಚ್ಚನ್ನು ನಿನ್ನೆರೆಗೆ ಹಚ್ಚಿಕೊಂಡು, ನನ್ನೆದೆಯ ಕಿಚ್ಚನ್ನು ನಿನ್ನೆರೆಗೆ ಹಚ್ಚಿಕೊಂಡು ನನ್ನ ಬದುಕಿಗೆ ತಂಪು ನೀಡಿದವಳೆ. ನನ್ನ ಹೆಗಲಿಗೆ ಹೆಗಲು ಹಚ್ಚಿ, ನನ್ನ ಹೆಗಲಿಗೆ ಹೆಗಲು ಹಚ್ಚಿ ಬದುಕಿನ ಬಂಡಿಯ ನೊಗಕ್ಕೆ ಹೆಗಲು ಕೊಟ್ಟವಳೆ. ನನ್ನ ಕಾವ್ಯಕ್ಕೆ ಕಣ್ಣಾಗುತ್ತಾ, ನನ್ನ ಕಾವ್ಯಕ್ಕೆ ಕಣ್ಣಾಗುತ್ತಾ ಪ್ರೀತಿಯ ಹೂವು ಮಳೆಗರೆದವಳೆ. ನಿನ್ನ ಪ್ರೀತಿಗಾಗಿ ನಾನು ಏನನ್ನು ಕೊಡಲಾರೆ, ನನ್ನ ಪ್ರೀತಿಯನ್ನಲ್ಲದೆ ಎಂದ ನನ್ನ ಸುರೇಖ ಅವಳಿಗೆ ನಾನು